ಕನಕನ ಹೆತ್ತ ಮಗಳಲ್ವಾ? ಅಲ್ಲ, ಅವಳು ನಿನ್ನ ಹೆತ್ತ ಮಗಳಲ್ಲ. ಅದಕ್ಕೆ ನಾನು ಯಾವುದೋ ಭಾಗ್ಯನ ಜೊತೆಯಲ್ಲಿ ಕರ್ಕೊಂಡು ಬಂದಿದ್ಯಾ ಅಂತ ಕೇಳಿದ್ದು. ಮಾಯೆ ಕಳೆದು ಬೇಗ ನಿನಗೆ ನೆಲೆ ಸಿಗಲಿ ಅಂತ ಆಶೀರ್ವಾದ ಮಾಡಿದ್ದು. ಆ ಸೂಕ್ಷ್ಮ ನಿನಗೆ ಅರ್ಥ ಆಗ್ಲಿಲ್ಲ ಅಷ್ಟೇ. ಸ್ವಾಮಿ, ನನಗೆ ನಂಬಿಕೆ ಆಗ್ತಾ ಇಲ್ಲ. ಹಾಗಾದ್ರೆ ಈ ಕನಕ ಯಾರು? ಅವಳ ಬಗ್ಗೆ ದಯವಿಟ್ಟು ಹೇಳಿ. ತಾಯಿ ಹೂವು ಕಾಯಾಗಿ ತಾಯಿ ಹಣ್ಣಾಗಿ ಬಿರಿಯೋದಕ್ಕೆ ಅದರದೇ ಆದ ಸಮಯ ಬೇಕು. ಅದೇ ವಿಧಿ ನಿಯಾಮಕ. ಕಾಲ ಬಂದಾಗ ಎಲ್ಲ ಸತ್ಯ ಗೊತ್ತಾಗುತ್ತೆ. ಅವಳು ಹುಟ್ಟಿದ ಮನೆಯಲ್ಲಿ ಇದ್ದಿದ್ರೆ ರಾಜಕುಮಾರಿ ತರ ಇರ್ತಿದ್ಲು. ಆದ್ರೆ ಅವಳ ಪೂರ್ವಾರ್ಜಿತದ ಕರ್ಮ ನಿಮ್ಮ ಮನೆಯಲ್ಲಿದ್ದಾಳೆ. ಅದು ಸಾವಿಯವರೆಗೂ ನಿಮ್ಮ ಮನೆಯಲ್ಲಿ ಇರ್ತಾಳೆ. ನೋಡಿದ್ರೆ ಸ್ವಾಮಿ, ನಮ್ಮ ಯಜಮಾನ್ರು ಎಂತ ದೊಡ್ಡ ರಹಸ್ಯನ ತಮ್ಮಲ್ಲೇ ಮುಚ್ಚಿಟ್ಕೊಂಡು ತನಗೆ ದ್ರೋಹ ಮಾಡಿದರೆ ಇದು ತಪ್ಪಲ್ವಾ? ಅದನ್ನೇ ಮಾಯೆ ಅನ್ನೋದು. ಯಾರ್ಯಾರ ಯೋಗ ಎಲ್ಲೆಲ್ಲಿರುತ್ತೋ ಅವು ಅಲ್ಲಿ ನೆಲೆಸುತ್ತೆ. ನೀನು ನಿನ್ನ ಗಂಡ ಬರೀ ನೆಪ ಮಾತ್ರ. ನಿನ್ನ ಗಂಡ ಒಳ್ಳೆ ಕೆಲಸನೇ ಮಾಡಿದ್ದಾನೆ. ಆ ಹುಡುಗಿಯಿಂದ ನಿಮಗೆ ಒಳ್ಳೇದೇ ಆಗಿದೆ, ಮುಂದೇನೂ ಒಳ್ಳೇದಾಗಬಹುದು. ಆದರೆ ಆದ್ರೆ ಏನು ಸ್ವಾಮಿ, ಯೋಳ ದಶೆಯಿಂದ ಎಲ್ಲರಿಗೂ ಒಳ್ಳೇದಾಗತ್ತೆ ಹೊರತು ಸ್ವಂತ ಪ್ರಯತ್ನ ಕೈ ಹತ್ತಲ್ಲ. ಅಂದ್ರೆ ಏನು ಸ್ವಾಮಿ? ಈ ಹುಡುಗಿ ಜೊತೆ ಇರೋ ತನಕ ನಿನ್ನ ಮಗನ ಏಳಿಗೆ ಆಗಲ್ಲ. ಚಂದ್ರ ಪ್ರಖರನೆ, ಆದ್ರೆ ಸೂರ್ಯನ ಮುಂದಲ್ಲ. ಕೀರ್ತಿ ಹಣ ಶ್ರೇಯಸ್ಸು ಎಲ್ಲವೂ ಈ ಹುಡುಗಿಯಿಂದನೇ ಬರಬೇಕು. ಆ ಹುಡುಗಿ ಯೋಗನೇ ಆಗಿದೆ. ಎಲ್ಲ ಸತ್ಯನೂ ಗೊತ್ತಾಯ್ತಲ್ಲ, ನನ್ನ ಮನಸ್ಸಲ್ಲಿ ಇದ್ದಿದ್ದೊಂದು ಎಲ್ಲ ಬಗೆಹರಿತು. ತುಂಬಾ ಉಪಕಾರ ಆಯ್ತು ಸ್ವಾಮಿ, ನಾನೇನ್ ಬರ್ತೇನೆ. ಆಯ್ತು ತಾಯಿ, ನಿನಗೆ ಒಳ್ಳೇದಾಗ್ಲಿ, ಹೋಗಿ ಬಾ. ತಾಯಿ, ಗೊಂದಲ ಮುಗಿದಿಲ್ಲ, ಈಗಷ್ಟೇ ಶುರುವಾಗಿದೆ. ಕನಕ ನಿನ್ನ ಮಗಳು ಅಂದೆ, ಗೋವಿಂದ ನಿನ್ನ ಹೆತ್ತ ಮಗ ಅಂದೆ. ಅವಳು ನಿನ್ನ ಹೆತ್ತ ಮಗಳಲ್ಲ. ಈ ಹುಡುಗಿ ಜೊತೆ ಇರೋ ತನಕ ನಿನ್ನ ಮಗನ ಏಳಿಗೆ ಆಗಲ್ಲ. ಕೀರ್ತಿ ಹಣ ಶ್ರೇಯಸ್ಸು ಎಲ್ಲವೂ ಈ ಹುಡುಗಿಯಿಂದನೇ ಬರಬೇಕು. ಅದನ್ನ ಈಗ ಅನಾಥಾಶ್ರಮದಲ್ಲಿ ಬಿಟ್ಟಿದ್ಯಾ ಅಥವಾ ಶಕುಂತಲೆ ತರ ನೀನೇ ಸಾಕ್ತಿದ್ಯಾ? ಊಟ ಮಾಡದೆ ಹಾಗೆ ಮಲ್ಕೊಂಡಿದ್ದೀರಲ್ಲ, ಎದಿಳೈತೆ, ಸ್ವಲ್ಪ ಊಟ ಮಾಡಿ. ನೀನು ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ಪದೇ ಪದೇ ನನಗೆ ಯಾಕೆ ತೊಂದರೆ ಕೊಡ್ತೀಯ? ಆ ಸರಿ ನನ್ನ ರೂಮ್ಗೆ ಯಾಕೆ ಬಂದೆ? ನೀವೇನೋ ಹೇಳಿದ್ರಿ, ಆದ್ರೆ ನನ್ನ ಮನಸ್ಸು ತಡಿಬೇಕಲ್ಲ, ಸ್ವಲ್ಪ ಅನ್ನ ಕಲ್ಸ್ಕೊಂಡು ಬಂದಿದ್ದೀನಿ, ಒಂದ್ ತುತ್ತು ಊಟ ಮಾಡಿ ಅತ್ತೆ. ನನಗೆ ಬೇಡ ಬೇಡ ಬೇಡ, ಸುಮ್ಮನೆ ಹೋಗೆ. ಯಾಕತ್ತೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ? ಅಂಥದ್ದೇನಾಯ್ತು, ಹುಷಾರಾಗಿದ್ದೀರಾ ತಾನೆ? ಮನೆಯಲ್ಲಿ ನಡೀತಿರೋದನ್ನೆಲ್ಲ ನೋಡೋ ಬದಲು ನಿಮ್ಮ ಮಾವ ಜೊತೆನೇ ಹೋಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ಎಲ್ಲ ಸರಿ ಹೋಗುತ್ತೆ. ನೋಡಿ ಸ್ವಲ್ಪ ಊಟ ಮಾಡಿ. ನಿನಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವೇನೆ? ಯಾವಾಗ ಬೇಕು ನೀನು ಊಟ? ಮಾತಾಡ್ದೆ ಇಲ್ಲಿಂದ ಹೋದ್ರೆ ಸರಿ,
ಇಲ್ಲ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಹೋಗಿ ಅಂತೆ ಯಾವತ್ತೂ ಹೀಗೆ ನಡ್ಕೊಂಡವರಲ್ಲ ಏನಾಗಿದೆ ಇವ್ರಿಗೆ ಯಾಕೆ ಇವ್ರ ಮನ್ಸು ಎಷ್ಟು ಕೆಟ್ಟಿದೆ ಅಂತದ್ದು ಏನ್ ನಡೆದಿರ್ಬಹುದು ಅಕ್ಕ ಅದಕ್ಕೆ ಏನೋ ತಟ್ಟೆ ಬಿದ್ದಿದ್ ಸದ್ ಬಂತು ಅದ ಪಾತ್ರೆ ತೊಳಿಬೇಕಾದ್ರೆ ಕೈ ಚಾರ್ ಬಿದ್ದೋಯ್ತು ಕನಕ ನೀನು ಅತ್ತೆ ಸಂಜೆ ಎಲ್ಲಿಗೆ ಹೋಗಿದ್ರಿ ದೇವಸ್ಥಾನಕ್ಕೆ ಹೋಗಿದ್ವಿ ಅದಕ್ಕೆ ಅಷ್ಟೇನಾ ಅಥವಾ ಬೇರೆ ಎಲ್ಲಾದರೂ ಹೋಗಿದ್ರಾ ಇನ್ನೆಲ್ಲಿ ಹೋಗಿದ್ವಿ ಹಾ ಆಶ್ರಮಕ್ಕೆ ಹೋಗಿದ್ವಿ ಯಾಕತ್ತೆ ಏನಿಲ್ಲ ಸ್ವಾಮೀಜಿ ನೋಡಕ್ ಹೋಗಿದ್ರಾ ಸ್ವಾಮೀಜಿ ಏನಾದರೂ ಹೇಳಿದ್ರಾ ನನ್ನ ಮುಂದೆ ಏನೂ ಹೇಳಿಲ್ಲ ಆಶೀರ್ವಾದ ಪಡೆದ ಮೇಲೆ ಅಮ್ಮ ನನ್ನನ್ನು ಹೊರಗೆ ಕಳಿಸಿ ಅವ್ರು ಅಲ್ಲೇ ಇದ್ರು ಬಹುಶಃ ಅಣ್ಣನ ಬಗ್ಗೆನೇ ಏನೋ ಕೇಳಿದ್ರು ಅನ್ಸುತ್ತೆ ನನ್ ಮುಂದೆ ಕೇಳಕ್ ಮುಜುಗರ ಅನ್ಸಿ ಒಬ್ರೇ ಕೇಳಿದಾರೆ ಯಾಕಕ್ಕೆ ಇದನ್ನೆಲ್ಲ ಕೇಳ್ತಿದ್ದೀರಿ ಏನಿಲ್ಲಮ್ಮ ಮಗು ಬಗ್ಗೆ ಏನಾದ್ರೂ ಕೇಳಿದ್ರ ಅಂತ ಕೇಳಿದೆ ಅಷ್ಟೆ ಅದ್ಗೆ ಡಾಕ್ಟ್ರೇ ಎಲ್ಲ ಹೇಳಿದಾರಲ್ಲ ಇನ್ ಸ್ವಾಮೀಜಿಯವ್ರ ಹತ್ರ ಕೇಳೋಕೇನಿದೆ ಅದು ನಿಜನೇ ನೋಡು ಈಗಾಗಲೇ ತುಂಬಾ ಹೊತ್ತಾಗಿದೆ ಬೆಳಿಗ್ಗೆ ಡ್ಯೂಟಿಗೆ ಬೇರೆ ಹೋಗ್ಬೇಕು ಹೋಗಿ ಮಲ್ಕೋ ಗುಡ್ ನೈಟ್ ಗುಡ್ ನೈಟ್ ಅದಕ್ಕೆ ಕೀನಿ ಚೆಲುವೆ ಏಳಮ್ಮ ನಿನಗೆ ರತ್ನ ಖಚಿತವಾದ ಸಿಂಹಾಸನ ಬೇಡವೇ ಈ ಸಾಮ್ರಾಜ್ಯ ಬೇಡವೇ ಒಡ ಹುಟ್ಟಿದ ತಂಗಿಯಾದಿಯಾಗಿ ಜ್ಞಾತಿಗಳನ್ನೆಲ್ಲ ಕೊಂದು ಈ ವೈಭೋಗವನ್ನು ಅನುಭವಿಸುವುದು ಬೇಡವೇ ನೀನ ಅಲ್ಲ ನಿಮ್ಮ ತಾತ ಏನಮ್ಮ ಚೀನಿ ಚೆಲುವೆ ನಿನ್ನ ಅವಸ್ಥೆ ನೋಡೋಕ್ಕಾಗಲ್ವಲ್ಲಮ್ಮ ಈ ಅಶೋಕವನದಲ್ಲಿ ಬಾಡಿ ಬಸವಳಿದ ಸೀತೆ ತರ ಆಗ್ಬಿಟ್ಟಿದೆಯಲ್ಲಮ್ಮ ಏಯ್ ಜಸ್ಟ್ ಶಟ್ ಅಪ್ ಹೇಗ್ ಬಂದೆ ನಿನ್ನೊಳಗೆ ನಾನು ಯಾರನ್ನು ನೋಡಲ್ಲ ಅಂತ ಹೇಳಿದೆ ತಾನೆ ನಿನ್ನನ್ನು ಒಳಗೆ ಯಾರು ಬಿಟ್ರು ನೀನ್ ಯಾವ ದುಡ್ಡಿಂದ ಈ ಸಕಲ ವೈಭವಗಳನ್ನು ಅನುಭವಿಸ್ತಿದೆಯೋ ಅದೇ ದುಡ್ಡು ನಾನು ಇಲ್ಲಿ ಕಳಿಸ್ತು ದುಡ್ಡಿಗೆ ನಿಂದು ನಂದು ಅಂತ ಇರಲ್ಲಮ್ಮ ಏಯ್ ನಾನು ಅವತ್ತೆ ನಿಂಗೆ ಹೇಳ್ದೆ ತಾನೆ ನನ್ನ ಮತ್ತೆ ಹುಡುಕೋದಾಗ್ಲಿ ಫೋನ್ ಮಾಡೋದಾಗ್ಲಿ ಮಾಡ್ಬೇಡ ಅಂತ ನೋಡು ನನಗೆ ನಿನ್ನ ಹತ್ರ ಮಾತಾಡಕ್ ಇಷ್ಟ ಇಲ್ಲ ಹೊರಟೋಗು ಇಲ್ಲಿಂದ ಗೆಟ್ ಔಟ್ ಅಯ್ಯೋ ಇದು ಒಳ್ಳೆ ಕತೆನೆ ನಾನು ಜೊತೆ ಕಡ್ಲೆಕಾಯಿ ತಿನ್ಕೊಂಡು ಸೊಳ್ಳೆ ಕಲ್ಲು ಕಡಿಸ್ಕೊಂಡು ಮಾತಾಡಕ್ ಇಷ್ಟನಾ ಆ ಕರ್ಮ ನನಗೆ ಬೇಡ ನನ್ನ ಕೆಲಸ ಆಗ್ಬೇಕಿತ್ತು ಅದಕ್ಕೆ ಬಂದೆ ನನ್ನ ಹತ್ರನಾ ನನ್ನ ಹತ್ರ ನಿಂಗೇನ್ ಕೆಲಸ ಇದೊಂಥರ ಬೆನಿಫಿಟ್ ಶೋ ಚೀನಿ ಚೆಲುವೆ ಸಾಮಾನ್ಯವಾಗಿ ನಾಟಕ ಆಡದವ್ರಿಗೆ ದುಡ್ಡು ಕೊಡ್ತಾರೆ ಅದ್ರಲ್ಲಿ ಎಲ್ಲ ಉಲ್ಟ ಪಲ್ಟ ನಾಟಕ ನೀನ್ ಆಡ್ತೀಯ ದುಡ್ಡು ನನಗ್ ಕೊಡ್ತೀಯ ಏನಿನ್ ಮಾತಿನ ಅರ್ಥ ಟಚ್ ಕೊಟ್ಟೆ ಅರ್ಥ ಆಗ್ಲಿಲ್ವಾ ನೇರವಾಗಿ ಹೇಳ್ತೀನಿ ಬಿಡು ನನಗೀಗ ಅರ್ಜೆಂಟ್ ಆಗಿ 50,000 ರೂಪಾಯಿ ಬೇಕು ಕಣ್ ಕಾಣಿಸ್ತಿಲ್ವಾ ನಾನು ಜೈಲಲ್ಲಿದ್ದೀನಿ ಜೈಲಲ್ಲಿ ಇದ್ರಂತೆ ನೀನೊಂಥರ ರಿಮೋಟ್ ಇಲ್ಲಿ ಬಟನ್ ಪ್ರೆಸ್ ಮಾಡಿದ್ರೆ ಕುಣಿಯೋ ರೋಬೋಟ್ಗಳೆಲ್ಲ ಹೊರಗಿದವರಲ್ಲ ಅವ್ರಿಗೆ ಹೇಳಿ 50,000 ರೂಪಾಯಿ ಅರ್ಜೆಂಟ್ ಆಗಿ ಅರೇಂಜ್ ಮಾಡು ಏಯ್ ಏನ್ ಮಾತಾಡ್ತಿದ್ಯಾ ನೀನು ಬ್ಲಾಕ್ ಮೇಲ್ ಮಾಡ್ತಿದ್ಯಾ ಛೇ ಛೇ
ಎಲ್ಲಾದ್ರೂ ಉಂಟಾ? ಇಷ್ಟು ಬೆಳ್ಳಿಗಿರೋ ಮುದ್ದಾದ ಹುಡುಗಿಗೆ ಬ್ಲ್ಯಾಕ್ ಮೇಲ್? ಬ್ಲ್ಯಾಕ್ ಮೇಲ್ ಅಲ್ಲ, ಇದು ವೈಟ್ ಫೀಮೇಲ್. ಈಗ ದುಡ್ಡಿ ವ್ಯವಸ್ಥೆ ಮಾಡ್ತೀಯೋ ಹೇಗೆ? ಏಯ್, ನಾನು ಯಾಕೆ ನಿಂಗೆ ದುಡ್ಡು ಕೊಡ್ಬೇಕು ನೋಡು. ಮರ್ಯಾದೆನೇ ಇಲ್ಲಿಂದ ಹೋದ್ರೆ ಸರಿ, ಇಲ್ಲಾಂದ್ರೆ ವಾರ್ಡ್ ಅನ್ನ ಕರೆಸಿ ಕತ್ತಿ ಹಿಡಿದು ಆಚೆ ನುಗ್ಗಿಸ್ಬೇಕಾಗತ್ತೆ. ನನ್ನನ್ನು ಕತ್ತಿ ಹಿಡಿದು ಆಚೆ ನುಗ್ಗಿಸಿದ್ರೆ ನಿನಗೆ ಪರ್ಮನೆಂಟ್ ಆಗಿ ಉರುಳು ಬೀಳುತ್ತೆ, ಅದನ್ನ ಜ್ಞಾಪಕ ಇಟ್ಕೋ. ಏಯ್, ಏನ್ ಹೇಳ್ತಿದ್ಯಾ ನೀನು? ನೀನು ಮಾಡಿರೋದು ಜುಜುಬಿ ಆಕ್ಸಿಡೆಂಟ್ ಅಂತ ಕೋರ್ಟ್ ನಂಬಿದೆ, ಅದಕ್ಕೆ 15 ದಿನ ಜೈಲ್ ಶಿಕ್ಷೆ ಕೊಟ್ಟಿದೆ. ಆದ್ರೆ ನೀನು ಮಾಡಿರೋದು ಕೊಲೆ ಅಂತ ಗೊತ್ತಾದ್ರೆ ಜೀವನ ಪೂರ್ತಿ ಜೈಲು, ಇಲ್ಲ ಸಾಯೋ ತನಕ ಗಲ್ಲು. ಡೋಂಟ್ ಟಾಕ್ ರಬಿಶ್. ದುಡ್ಡಿಗೋಸ್ಕರ ನನ್ನನ್ನು ಹೆದರ್ತಿದ್ಯಾ? ನಾನು ಯಾಕೆ ಎದುರಿಸ್ಲಿ? ನಾನೇ ದೊಡ್ಡ ಕಲಾವಿದ ಅನ್ಕೊಂಡಿದ್ದೆ, ನೀನು ಮಿನುಗುತ್ತಾರೆ. ಸಖತ್ತಾಗಿ ಪ್ಲಾನ್ ಮಾಡಿ ರಾಜಣ್ಣನ ಎತ್ತಿಯಲ್ಲ. ರಾಜಣ್ಣ ಸತ್ತಿದ್ದು ಆಕ್ಸಿಡೆಂಟಲ್ ಅಲ್ಲ, ಪ್ರೀ ಪ್ಲಾನ್ ಮರ್ಡರ್. ಅದನ್ನ ಪ್ರೂವ್ ಮಾಡೋ ಸಾಕ್ಷಿ ನನ್ನ ಹತ್ರ ಇದೆ. ನೋಡು, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ನಾನು ಮರ್ಡರ್ ಮಾಡಿಲ್ಲ, ಇಟ್ ವಾಸ್ ಜಸ್ಟ್ ಅ ಡ್ಯಾಮ್ ಆಕ್ಸಿಡೆಂಟ್. ಸುಮ್ಮನೆ ಇಲ್ಲಿಂದ ಹೊರಟೋಗು, ನಮಗೆ ಸಿಟ್ಟು ಬಿಡಿಸ್ಬೇಡ. ಇಷ್ಟೊಂದು ಆವೇಶ ಯಾಕಮ್ಮ? ನೋಡಮ್ಮ, ಸತ್ತೋದ್ ರಾಜಣ್ಣಂಗೆ ನಿನ್ ತಂಗಿ ಎಲ್ಲಿದ್ದಾಳೆ ಅಂತ ಗೊತ್ತಿತ್ತು, ಅದನ್ನ ಅವನು ನನಗೆ ಹೇಳಕ್ ಬರ್ತಾ ಇದ್ದ. ಇನ್ನೇನು ಹೇಳೇ ಬಿಟ್ಟ ಅನ್ನೋ ಅಷ್ಟರೊಳಗೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ತಾನೆ. ಅಂದ್ರೆ ಏನರ್ಥ? ಅಂದ್ರೆ ರಾಜಣ್ಣನ ಬಗ್ಗೆ ನಿನಗೆ ಮೊದಲೇ ಹೇಗೋ ಗೊತ್ತಿತ್ತು. ರಾಜಣ್ಣ ಸತ್ಯನ ಬಾಯಿ ಬಿಟ್ರೆ ನಿನ್ನ ತಂಗಿ ಎಲ್ಲಿದ್ದಾಳೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತದೆ. ಆಗ ನಿಮ್ಮ ಅಪ್ಪ ಅಮ್ಮ ಅವಳನ್ನ ಮಗಳು ಅಂತ ಒಪ್ಪಿದ್ರು. ಆಗ ನೀನು ಆಸ್ತಿನ ಅವಳ ಜೊತೆ ಶೇರ್ ಮಾಡ್ಕೋಬೇಕಿತ್ತು, ಅದು ನಿನಗೆ ಇಷ್ಟ ಇರಲ್ಲ. ನೀನು ಒಬ್ಳೆ ಸಾಮ್ರಾಜ್ಞಿಯಾಗಿ ಬೆರಿಬೇಕು ಅನ್ನೋ ದುರಾಸೆ ಹೆಣ್ಣು ನೀನು. ರಾಜಣ್ಣ ಇದ್ರೆ ಇಷ್ಟೆಲ್ಲ ತಾಪತ್ರಯ? ಅವನ್ನೇ ಎತ್ತುಬಿಟ್ರೆ? ಅದಕ್ಕೆ ರಾಜಣ್ಣ ಬದುಕಿದ್ರೆ ಇಷ್ಟೆಲ್ಲ ತಾಪತ್ರಯ ಅಂತ ಮಸಲತ್ತು ಮಾಡಿ ರಾಜಣ್ಣನ ಎತ್ತು. ನೋ, ಇಲ್ಲ, ನಾನು ಮರ್ಡರ್ ಮಾಡಿಲ್ಲ, ಇಟ್ ವಾಸ್ ಜಸ್ಟ್ ಅನ್ ಆಕ್ಸಿಡೆಂಟ್. ಯು ಚೀಟ್, ಇಲ್ದರನ್ನೆಲ್ಲ ಕತೆ ಕಟ್ತಿದ್ಯೇನೋ? ನಾನೇನು ಸುಮ್ಮನೆ ಬಿಡಲ್ಲ. ಐ ವಿಲ್ ಕಿಲ್ ಯು, ಐ ವಿಲ್ ಕಿಲ್ ಯು. ಬಿಟಮ್ಮ, ಹಿಂಗ್ ಕೂಗಾಡೋದ್ರಿಂದ ಅರ್ಚಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನೀನು ರಾಜಣ್ಣನ್ಗೆ ಆಕ್ಸಿಡೆಂಟ್ ಮಾಡಿದ್ರೆ ಕಾರ್ನಲ್ಲಿ ಹಾಕೊಂಡು ಆಸ್ಪತ್ರೆಗೆ ಹಾಕಿ, ಅವನು ಸಾಯಿಲಿ ಅಂತ ರಸ್ತೆಯಲ್ಲಿ ಬಿಟ್ಟು ಹೋಗ್ತಿರಲಿಲ್ಲ. ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ಮಾಡಿದ ಕೊಲೆ. ಈ ರಹಸ್ಯ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗಬಾರ್ದು ಅಂದ್ರೆ ನೀನು ಇನ್ನೆರಡದಿಂದಲೇ ನನಗೆ 50,000 ರೂಪಾಯಿ ಕೊಡಬೇಕು. ಎಲ್ಲಿ ಹೇಗೆ ಕೊಡ್ತಾರೆ ಅನ್ನೋದನ್ನ ನೀನೇ ಫೋನ್ ಮಾಡಿ ತಿಳಿಸ್ಬೇಕು. ಹೇಗೂ ಈ ಜೈಲಲ್ಲಿ ನಿನಗೆಲ್ಲ ವ್ಯವಸ್ಥೆ ಇದೆಯಲ್ಲ. ನೋಡಮ್ಮ, ನೀನು ಬದುಕಿ ಬಾಳ್ಬೇಕಾದಳು ಕುತ್ತಿಗೆಗೆ ಮಾಂಗಲ್ಯ ಕಟ್ಟಿಸ್ಕೋತೀಯೋ, ಇಲ್ಲ ಕೊರಳಿಗೆ ನೇಣಿನ ಕುಣಿಕೆ ಕಟ್ಟಿಸ್ಕೋತೀಯೋ ಯೋಚನೆ ಮಾಡಿ. ಬರಲ್ಲ. ಅಪ್ಸೆಟ್ ಆಗಂತ ವಿಷಯನ ಸ್ವಾಮೀಜಿ ಏನ್ ಹೇಳಿರ್ಬೋದು? ನಿಮಗಿರುವುದು ಒಂದೇ ಸಂತಾನ ಅನ್ನೋದು ನಾ ಗಂಟ ಘೋಷವಾಗಿ ಹೇಳ್ತೀನಿ. ಹಾಗಾದ್ರೆ ಎಲ್ಲ ತೀರ್ಮಾನ ಆಗೋಯ್ತಾ? ನನ್ನ ಗಂಡ ಇವ್ರ ಮಗನೇ ಅಲ್ವಾ? ನಾನು ಈ ಮನೆಗೆ ಸೇರಿರೋಳೆ ಅಲ್ವಾ? ಇರ್ಬೇಕು. ಅದಕ್ಕೆ
ಅತ್ತೆ ಅನ್ನೋದಕ್ಕೂ ಆಗದೆ ಅನುಭವಿಸೋದಕ್ಕೂ ಆಗದೆ ಕುದಿಯೋ ಅಗ್ನಿ ಪರ್ವತನ ಎದೆಯಲ್ಲಿಟ್ಕೊಂಡು ಒತ್ತಾಡ್ತಿದ್ದಾರೆ. ಅಯ್ಯೋ ಅತ್ತೆ ಎಲ್ಲೋದ್ರು. ಕ್ಷಮಿಸ್ಬಿಡು, ನಿನ್ ಪ್ರೀತಿಯಿಂದ ಊಟ ತಗೊಂಡ್ ಬಂದೆ, ಆದ್ರೆ ನಾನು ಅದ್ ಯಾವ ದೆವ್ವ ಮೆಟ್ಕೊಂಡಿತ್ತ ಏನೋ, ನೀನ್ ತಂದು ಊಟನ ಎಸ್ತು ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಪರವಾಗಿಲ್ಲ ಬಿಡಿ ಅತ್ತೆ, ನೀನ್ ಊಟ ಮಾಡ್ತೀಯ. ಅತ್ತೆ ನೀವೇ ಊಟ ಮಾಡದೆ ಮಲಗಿರ್ಬೇಕಾದ್ರೆ ನಾನೇ ಊಟ ಮಾಡ್ಲಿ ಹೇಳಿ? ಅಯ್ಯೋ ನೀನ್ ಗರ್ಭಿಣಿ ಕಡೆ ಊಟ ಮಾಡದೆ ಇರಬಾರ್ದು, ನೀನ್ ಯಾಕೆ ಹಾಗೆ ಮಾಡಕ್ ಹೋದೆ? ಪರವಾಗಿಲ್ಲ ಬಿಡಿ ಅತ್ತೆ, ನಾನು ಊಟ ಮಾಡದಿದ್ರೇನು ನನಗೂ ನಿಮಗೂ ಏನ್ ಸಂಬಂಧ? ನಾನು ಯಾರೋ ಹೊರಗಿನವಳು, ನನ್ನ ಬಗ್ಗೆ ನಿಮ್ಗೆ ಯಾಕೆ ಇಷ್ಟೊಂದು ಹಕ್ಕರೆ ಕಾಳಜಿ? ಲಕ್ಷ್ಮಿ ಏನ್ ಹೇಳ್ತಾ ಇದೀಯ ಅತ್ತೆ? ನಿಮಗೆ ಅರ್ಧ ಸತ್ಯ ಗೊತ್ತಾಗಿತ್ತು, ಇವತ್ತು ಪೂರ್ತಿ ಸತ್ಯ ಗೊತ್ತಾಗಿದೆ ತಾನೆ? ವಿಷಯದ ಬಗ್ಗೆ ಹೇಳ್ತಾ ಇದೀಯ ಲಕ್ಷ್ಮಿ? ನಿಮಗೆಲ್ಲ ಗೊತ್ತು ಅತ್ತೆ, ನೀವಿವತ್ತು ಸ್ವಾಮೀಜಿಗಳನ್ನ ನೋಡಕ್ ಹೋಗಿದ್ರಿ. ಆ ಸ್ವಾಮೀಜಿ ಅವತ್ತು ನಿಮಗೆ ಒಂದೇ ಸಂತಾನ ಇದೆ ಅಂತ ಹೇಳಿದ್ರು, ಇವತ್ತು ಎಲ್ಲ ಸತ್ಯನೂ ಹೇಳಿ ಕಳಿಸಿದ್ದಾರೆ ಅನ್ಸುತ್ತೆ. ಲಕ್ಷ್ಮಿ ಅದು ಹಾಗಲ್ಲ ಕಡೆ. ನನಗೆ ಗೊತ್ತು ಬಿಡಿ ಅತ್ತೆ, ನಿಮ್ಮ ಮನಸ್ಸಿನ ತೊಳಲಾಟ, ಅತ್ತೆ ಅಂತ ಕರೆಯೋ ಸಂಬಂಧ ಕೂಡ ಇವತ್ ಕಿತ್ತು ಹೋಗ್ತಿದೆ ಅಲ್ವಾ? ಸ್ವಂತ ಮಕ್ಕಳನ್ನ ಪ್ರೀತಿಯಿಂದ ಸಾಕೋದೇ ಕಷ್ಟ, ಅಂತದ್ರಲ್ಲಿ ನೀವ್ ಹೆತ್ತಿಲ್ದಿರೋ ಮಗುನ ಪ್ರೀತಿಯಿಂದ ಸಾಕಿ ಸಲಹಿದ್ದೀರ, ಅವನನ್ನ ದೊಡ್ಡನಾಗ್ ಮಾಡಿದ್ದೀರ, ಅವನಿಗೆ ಮದುವೆ ಮಾಡಿಸಿದ್ದೀರ, ಬಿಡುಗಾಸ್ಗೂ ಉಪಯೋಗ ಬರ್ದಿರೋಣ ಅಂತ ಗೊತ್ತಿದ್ರು, ಅವನು ಪ್ರತಿದಿನ ಊಟ ಹಾಕ್ತಿದ್ದೀರ, ನನ್ನನ್ನ ಸೊಸೆ ತರ ಪ್ರೀತಿಯಿಂದ ನೋಡ್ಕೋತಿದ್ದೀರ, ಸಾಕೋತೆ ಈ ಜನ್ಮಕ್ಕೆ ಇಷ್ಟು ಸಾಕು, ಈ ನಿಮ್ ಋಣನ ನಾನು ಯಾವತ್ತಿಗೂ ತೀರ್ಸೋದಕ್ಕಾಗೋದಿಲ್ಲ. ಮತ್ತೆ ಅವತ್ತು ನನ್ನ ಗಂಡನ ಬಗ್ಗೆ ನಿಮಗೆ ಅನುಮಾನ ಬಂದಾಗ್ಲೇ ನಾನು ಅವ್ರನ್ನ ಕರ್ಕೊಂಡು ಮನೆ ಬಿಟ್ಟು ಹೊರಟೋಗ್ಬೇಕಾಗಿತ್ತು, ಆದ್ರೆ ನಾನು ತಪ್ಪು ಮಾಡಿಬಿಟ್ಟೆ ಅತ್ತೆ. ಅದೇ ಇವತ್ತು ಪೂರಾ ಸತ್ಯ ಗೊತ್ತಾದ್ಮೇಲೆ ನಾವು ನಿಮ್ಗೆ ಭಾರವಾಗಿರೋದು ಚೆನ್ನಾಗಿರೋದಿಲ್ಲ ಅತ್ತೆ, ಮಗ ಅನ್ನೋ ಸಂಬಂಧನೂ ಇಲ್ಲ, ಇರೋ ಒಳ್ಳೆ ಅನುಬಂಧನೂ ಕಳ್ಕೊಳ್ಳೋದಕ್ಕೆ ನನ್ಗಿಷ್ಟ ಇಲ್ಲ ಅತ್ತೆ. ಅವ್ರು ಎಷ್ಟೇ ನಿಷ್ಪ್ರಯೋಜಕ ಆದ್ರು ಅವರು ನನ್ನ ಗಂಡನೇ ಅತ್ತೆ, ನಾನು ಅವ್ರನ್ನ ಕರ್ಕೊಂಡು ಮನೆ ಬಿಟ್ಟು ಹೊರಟೋಗ್ತೇನೆ. ಲಕ್ಷ್ಮಿ, ಏ ಲಕ್ಷ್ಮಿ, ನಿನ್ಗೇನಾದ್ರೂ ಹುಚ್ಚಿಡ್ದಿದ್ದೇನೆ? ನೀನ್ ಎಲ್ಲಿಗೆ ಹೋಗ್ತೀಯಾ? ನೀ ನನ್ ಸೊಸೆ ಕಣೆ, ಅವ್ರು ನಿಮ್ ಮಗನೇ ಅಲ್ಲ ಅಂತಂದ್ಮೇಲೆ ನಾನ್ ಹೇಗ್ ನಿಮ್ ಸೊಸೆ ಆಗ್ತೀನಿ? ಇಷ್ಟು ಹುಚ್ಚು ಮಮಕಾರ ಯಾಕತ್ತೆ ನಿಮ್ಗೆ? ಯಾರೇ ಹೇಳಿದ್ದು ಗೋವಿದ್ ನನ್ ಮಗ ಅಲ್ಲ ಅಂತ? ಅವತ್ ನಾನು ನಿಮ್ ಜೊತೆ ಇದ್ದಲ್ಲ ಅತ್ತೆ, ಆ ಸ್ವಾಮೀಜಿನೇ ಹೇಳಿದ್ರಲ್ಲ ನಿಮ್ಗಿರೋದು ಒಂದೇ ಸಂತಾನ ಅಂತ. ಹೌದು ಸ್ವಾಮೀಜಿ ಇವತ್ತು ಅದನ್ನೇ ಹೇಳಿದ್ರು, ನನಗ್ ಒಂದೇ ಸಂತಾನ ಅಂತ, ಅದು ಸತ್ಯನೇ. ಕನಕ ನಿಮ್ ಮಗಳಾದ್ಮೇಲೆ ಇವ್ರ ಹೇಗ್ ನಿಮ್ ಮಗ ಆಗ್ತಾರೆ ಅತ್ತೆ? ಕನಕ ನನ್ ಮಗಳೇ, ಆದ್ರೆ ಗೋವಿಂದು ನಾನ್ ಹೆತ್ತ ಮಗ. ಅಂದ್ರೆ ಇವರು ನಿಮ್ ಮಗನೇನಾ? ಹೌದು ಕಣೆ, ಗೋವಿಂದು ನನ್ ಸ್ವಂತ ಮಗ. ಹಾಗಾದ್ರೆ
ಕನಕ ಅವಳು ಯಾರೋ ಗೊತ್ತಿಲ್ಲ, ಅವಳು ನಾನು ಹೆತ್ತ ಮಗಳಲ್ಲ.